ಮಕ್ಕಳೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ವಂದನೆಗಳು. ಶುಭೋದಯ. ಈ ದಿನದ ದೇವರ ವಾಗ್ದಾನ, ಶಾಂತಿದಾಯಕನಾದಂಥ ದೇವರು ಶೀಘ್ರವಾಗಿ ಸೈತಾನನನ್ನು ನಿಮ್ಮ ಕಾಲು ಕೆಳಗೆ ಹಾಕಿ ತುಳಿಸಿ ಬಿಡುವನು. ಶಾಂತಿದಾಯಕನಾದ ದೇವರು ಶೀಘ್ರವಾಗಿ ಸೈತಾನನನ್ನು ನಿಮ್ಮ ಕಾಲುಗಳ ಕೆಳಗೆ ಹಾಕಿ ತುಳಿಸಿ ಬಿಡುವನು. ರೋಮಾಪುರದ ಪತ್ರಿಕೆ 16ನೇ ಅಧ್ಯಾಯ 20ನೇ ವಚನ. ಈ ದಿನದಲ್ಲಿ ನಾವು ಜನರನ್ನು ಸಂಧಿಸುವಾಗ, ವಿಶೇಷವಾಗಿ ಸಹೋದರಿಯರು ಅನೇಕ ಸಾರಿ ಹೇಳುವಂಥ ಒಂದು ಕಾರ್ಯ, ಪಾಸ್ಟರ್ ನಮ್ಮ ಕುಟುಂಬದಲ್ಲಿ ಸಮಾಧಾನವಿಲ್ಲ, ನಮ್ಮ ಕುಟುಂಬದಲ್ಲಿ ಸಂತೋಷವಿಲ್ಲ, ಹೇಗೆ ಈ ಸಮಾಧಾನ ಸಂತೋಷ ನನ್ನ ಕುಟುಂಬಕ್ಕೆ ಹಿಂತಿರುಗುತ್ತದೆ, ಸೈತಾನನನ್ನು ಈ ಸಮಾಧಾನವನ್ನು ಹಾಳು ಮಾಡಿದ್ದಾನೆ. ನೋಡಿ, ಈ ಸಮಾಧಾನ ಇಲ್ಲದಕ್ಕೆ ಮೊದಲ ಕಾರಣ ಅವರು ಕೊಡೋದು ಬಡತನ ಅಥವಾ ಸಾಲ. ಕೆಲವು ಸಾರಿ ಗಂಡನಾದವನು ಕುಟುಂಬದಲ್ಲಿ ಜವಾಬ್ದಾರಿಗಳನ್ನು ಮಾಡದೇ ಇದ್ದರೆ ಕುಟುಂಬಗಳಲ್ಲಿ ಸಮಾಧಾನವನ್ನು ಕಳೆದುಕೊಳ್ಳುತ್ತೇವೆ. ಆದರೆ ಇಲ್ಲಿ ದೇವರು, ಸ್ತೋತ್ರ, ಇಲ್ಲಿ ದೇವರು ತನ್ನ ವಾಗ್ದಾನವನ್ನು ಹೇಳುತ್ತಾ ಇದ್ದಾರೆ. ಏನಂದರೆ, ಅತಿ ಶೀಘ್ರದಲ್ಲೇ ಸೈತಾನನನ್ನು ದೇವರು ನಿಮ್ಮ ಕಾಲು ಕೆಳಗೆ ಹಾಕಿ ತುಳಿಸಿ ಬಿಡುವನು. ಕಾರಣ ಏನೆಂಬುದಾಗಿ ಹೇಳಿದ್ರೆ, ದೇವರು ನಿಮ್ಮ ಪಕ್ಷ ಇದ್ದು ಸೈತಾನನು ಏನೇನು ಕರೆದುಕೊಂಡು ಹೋಗಿದ್ದಾನೋ, ನಿಮ್ಮಿಂದ ಅವನು ಅಪಹರಿಸಿಕೊಂಡು ಹೋಗಿದ್ದಾನೋ, ದೇವರು ತಾನು ಜಯಶಾಲಿಯಾಗಿರುವುದರಿಂದ ನೀವು ಕಳೆದುಕೊಂಡಿದ್ದನ್ನು ದೇವರು ತಿರುಗಿ ನಿಮಗೆ ಕೊಡಲಿಕ್ಕಿದ್ದಾರೆ. ಅದಕ್ಕೆ ದೇವರು ಹೇಳ್ತಾ ಇದ್ದಾರೆ, ಶಾಂತಿದಾಯಕನಾದ ದೇವರು ಆದಷ್ಟು ಬೇಗನೆ ಸೈತಾನನನ್ನು ನಿಮ್ಮ ಕಾಲ ಕೆಳಗೆ ಹಾಕುವನು. ಅಲ್ಲಿ ಹೇಳಲ್ಪಟ್ಟಿದೆ, ಶಾಂತಿದಾಯಕನಾದ ದೇವರು. ನಿಮ್ಮ ಜೀವಿತದಲ್ಲಿ ಗಲಿಬಿಲಿಗಳಿರಬಹುದು, ಅಸಮಾಧಾನಗಳಿರಬಹುದು, ಅವೆಲ್ಲವುಗಳ ಮಧ್ಯದಲ್ಲಿ ಶಾಂತಿದಾಯಕನಾದ ದೇವರು ನಿಮಗೆ ಶಾಂತಿಯನ್ನು ಕೊಟ್ಟು ನಡೆಸುತ್ತಾರೆ. ಕಣ್ಗಳ ಮುಚ್ಚೋಣ, ಪ್ರಾರ್ಥನೆ ಮಾಡೋಣ. ಪರಲೋಕದ ಪ್ರೀತಿಯುಳ್ಳ ತಂದೆಯೇ, ನಿಮ್ಮ ನಾಮಕ್ಕೆ ಕೋಟಿ ಕೋಟಿ ಸ್ತೋತ್ರ. ನಮ್ಮ ಜೀವಿತದಲ್ಲಿ ಅಸಮಾಧಾನಗಳು, ಗಲಿಬಿಲಿಗಳು, ದೇವರೇ, ಅನೇಕ ಕಾರ್ಯಗಳನ್ನು ಸೈತಾನನ ಕದ್ದುಕೊಂಡು ಹೋಗಿರುವ ಸಮಯದಲ್ಲಿ ನೀವು ನಮಗೆ ಜಯವನ್ನು ಕೊಡುವಂಥ ದೇವರು, ವಿಶೇಷವಾಗಿ ಶಾಂತಿದಾಯಕನಾದ ದೇವರು, ನಿನ್ನ ಮಕ್ಕಳಿಗೆ ಶಾಂತಿಯನ್ನು ಅನುಗ್ರಹಿಸರೆ. ಅವರ ಜೀವಿತದಲ್ಲಿ ಎಲ್ಲ ಹೋರಾಟಗಳು ಯೇಸುವಿನ ನಾಮದಲ್ಲಿ ಸೈತಾನನನ್ನು ಅವರ ಕಾಲ ಕೆಳಗೆ ಹಾಕಿ ತುಳಿಸಿಬಿಡು ಸ್ವಾಮಿ. ನಿನ್ನ ಮಕ್ಕಳಿಗೆ ಜಯದ ಮೇಲೆ ಜಯ ಕೊಟ್ಟು ನೀವು ನಡೆಸಬೇಕೆಂಬುದಾಗಿ ನಾವು ಪ್ರಾರ್ಥಿಸ್ತೇವೆ. ಪ್ರಾರ್ಥನೆ ಕೇಳಿದ ಪ್ರೀತಿಗಾಗಿ ಸ್ತೋತ್ರ, ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೆನ್. ಪ್ರೀತಿಯುಳ್ಳ ದೇವ ಮಗುವೆ, ಈ ದಿನದ ವಾಗ್ದಾನದಂತೆ ಶಾಂತಿದಾಯಕನಾದ ದೇವರು ಸೈತಾನನನ್ನು ನಿಮ್ಮ ಕಾಲು ಕೆಳಗೆ ಹಾಕಿ ನಿಮಗೆ ಜಯದವನ್ನು ಕೊಟ್ಟು, ನಿಮಗೆ ಆರೋಗ್ಯವನ್ನು ಕೊಟ್ಟು, ಸಮೃದ್ಧಿಯನ್ನು ಕೊಟ್ಟು ದೇವರು ನಡೆಸಲಿ. ಮೈ ಗಾಡ್ ಬ್ಲೆಸ್ ಯು ಆಲ್.